ಚೆನ್ನಾಗಿ ಬಂದಿದೆ ಇನ್ವಿಟೇಷನ್. ಒಂದ್ ಕಾರ್ಡ್ಗೆ 12 ರೂಪಾಯಿ, 3 ಕಲರ್ ಪ್ರಿಂಟಿಂಗ್, 1200 ಇನ್ವಿಟೇಷನ್, 15,000 ರೂಪಾಯಿ. ಖರ್ಚು ಸ್ವಲ್ಪ ಜಾಸ್ತಿನೇ ಆಯ್ತು. ಹೇಳಿದೆ ಕೇಳಿಲ್ಲ ನಿಮ್ಮ ಮಗಳು. ಲೈಫಲ್ಲಿ ಒಂದ್ಸತಿ ಮಾಡೋದು ಗ್ರ್ಯಾಂಡ್ ಆಗಿ ಮಾಡಬೇಕು ಅಂತ ಒಂದೇ ಹಠ. ಎಲ್ಲ ಸಾಲ ಆತೆ, ಮನೆ ಕಟ್ಸೋಕೆ, ಮುಗಿಸೋಕೆ, ಗೃಹ ಪ್ರವೇಶದ ಖರ್ಚಿಗೆ. ಇರಲಿ ಬಿಡಿ, ಸಾಲ ಮಾಡದೆ ಆಸ್ತಿ ಮಾಡೋಕ್ಕಾಗುತ್ತಾ? ಈಗ ನೋಡಿ, ನೀವು ಸೈಟಿಗೆ ಇನ್ವೆಸ್ಟ್ ಮಾಡಿದಾಗ ಎಷ್ಟು? 10 ಲಕ್ಷ. ಆಮೇಲೆ ಮನೆಗೆ ಇನ್ನು 22, ಒಟ್ಟು 32 ಆದಾಗ ಆಯಿತು. ಈಗಿನ ಮಾರ್ಕೆಟ್ ವ್ಯಾಲ್ಯೂನೇ 45 ದಾಟಿರಬೇಕು. ಅಲ್ಲಿಗೆ ನೀವು ಹಾಕಿದ ಕಾಸಿಗೆ ಲಾಭನೇ ಆಗಿದೆ ಅಲ್ವಾ? ಹೇಳಮ್ಮ, ಇವರಿಗೆ ಲೆಕ್ಕನೇ ಅರ್ಥ ಆಗಲ್ಲ. ಇಲ್ಲಿಂದ ಶಿಫ್ಟ್ ಆದ್ಮೇಲೆ ಬಾಡಿಗೆ ಉಳಿಯಲ್ವಾ, ಅದು ಲಾಭನೇ. ಆಫೀಸ್ಗೆ ಇನ್ನೂ 6 ಕಿಲೋಮೀಟರ್ ದೂರ ಆಗುತ್ತೆ, ಪೆಟ್ರೋಲ್ ಖರ್ಚು ಜಾಸ್ತಿ ಆಗುತ್ತೆ, ಹೊಸ ಲೇಔಟು, 4 ಕಿಲೋಮೀಟರ್ ಕಚ್ಚಾ ರೋಡು, ಗಾಡಿ ಮೇಂಟೆನೆನ್ಸು, ರಿಪೇರು, ಅದ್ರ ಖರ್ಚು, ಇದಲ್ದೆ ತರಕಾರಿ, ಮನೆ ಸಾಮಾನು ಎಲ್ಲದಕ್ಕೂ ದೂರ, ಅದ್ರ ಖರ್ಚು ಜಾಸ್ತಿನೇ. ಹೌದು, ಇವತ್ತೆಲ್ಲನೂ ದೂರ, ಆದ್ರೆ ಇನ್ನೊಂದು 10 ವರ್ಷಕ್ಕೆ ಸಿಟಿ ಇಲ್ಲಿಂದ ಮುಂದೆ ಬೆಳೆಯುತ್ತೆ, ಆಗ ಎಲ್ಲಾನು ಇಲ್ಲೇ ಸಿಗುತ್ತೆ. ಅದು 10 ವರ್ಷದ ನಂತರದ್ದು, ಇವತ್ತಿಂದ ಹೇಳೋ. ಆಯ್ತು, ನೀವ್ ಹೇಳಿದ್ದೆ ಸರಿ. ಸಿಟಿ ಮಧ್ಯನೇ ಸೈಟ್ ತಗೊಂಡು ಮನೆ ಕಟ್ಟಿಸ್ಬೇಕಿತ್ತು, ಅದ್ ನಿಮ್ ಕೈಲಾಗ್ಲಿಲ್ವೇ? ಇಷ್ಟಕ್ಕೆ ಉಸಿರು ಬಿಡ್ತಿದ್ದೀರಾ, ಖರ್ಚು ಜಾಸ್ತಿ, ಸಾಲ ಜಾಸ್ತಿ ಅಂತ. ಸುಮ್ನಿರೆ, ಅದೇನ್ ಮಾತು ಅಂತ ಆಡ್ತೀಯ? ಸಾಲ ಸ್ವಲ್ಪ ಜಾಸ್ತಿ ಆಯ್ತು ಹೇಳಿದ್ರು, ಇದೇ ಕೊನೆ, ಸ್ವಲ್ಪ ಹೆಚ್ಚು ಬಿಡಿ. ಆದ್ರೆ ಇನ್ನೇನು ಫಂಕ್ಷನ್ ಇರೋಲ್ವಲ್ಲ, ಮನೆ ಖರ್ಚಲ್ಲಿ ಸ್ವಲ್ಪ ಉಳಿಸಿ ಕಾಸು ಮಿಗಿಸಿ ಸಾಲ ತೀರಿಸ್ಬೇಕು. ನಿನಗೆ ಹೇಳ್ತಿರೋದು, ಸಾಲ ತೀರಿಸೋವರೆಗೂ ಸ್ವಲ್ಪ ಸೀರೆ ಒಡವೆ ಇವುಗಳಿಗೆ ಲಗಾಮ್ ಹಾಕು. ಈ ಲಿಸ್ಟ್ ಆಯ್ತು, ಬೆಳಿಗ್ಗೆ ಪೋಸ್ಟ್ ಮಾಡ್ತೀನಿ. ಹತ್ರದ ನೆಂಟರ ಮನೆಗೆ ನೀವೇ ಹೋಗಿ ಕರೆದು ಬಂದ್ಬಿಡಿ. ಪರವಾಗಿಲ್ಲ, ತಪ್ಪು ತಿಳ್ಕೊಳ್ಳಲ್ಲ ಅನ್ನೋರಿಗೆ ಪೋಸ್ಟಲ್ಲಿ ಕಳಿಸ್ಬಿಟ್ಟು ಫೋನ್ ಮಾಡಿ. ಎಷ್ಟು ಚೆನ್ನಾಗುತ್ತೆ, ಹಿಂದಿನ ದಿನ 300 ರಿಂದ 350 ಜನ ಗೃಹಪ್ರವೇಶಕ್ಕೆ 1000 ಜನ ಆಗ್ತಾರೆ. ಅಡಿಗೆಗೆ ಹಳೆ ಬೈಲ್ ಮಂಜಂದೆ ಗ್ರೂಪು, ದುಡ್ಡು ಕಾಸಿನ ವಿಚಾರದಲ್ಲಿ ಯೋಚನೆ ಮಾಡೋದು ಬೇಡ, ಎಲ್ಲ ಧಾರಾಳವಾಗಿ ಆಗಬೇಕು ಅಂತ ಹೇಳಿದ್ದಾಗಿದೆ. 3 ಸ್ವೀಟ್ಸು. ಅಳಿಯಂದ್ರಿಗೆ ಮತ್ತೆ ಸಾಲದ ನೆನಪಾಯ್ತು, ಮುಖ ಸಣ್ಣಗಾಯ್ತು. ಅದ್ದೂರಿಯಾಗಿ ಆಗುತ್ತೆ ಬಿಡಿ, ಸ್ವಾತಿಯಪ್ಪ ಬದುಕಿರ್ಬೇಕಾಗಿತ್ತು, ಬಹಳ ಸಂತೋಷ ಪಟ್ಟಿರೋರು. ಅಮ್ಮನ್ಗೆ ಅಪ್ಪ ನೆನಪಾಯ್ತು. ಪಾಪ ಚಿಕ್ಕ ವಯಸ್ಸಿನಲ್ಲೇ ಒಂಟಿ ಆಗ್ಬಿಟ್ರು. ನಾಳೆ ರಾಮಚಂದ್ರ ರಾಯ್ ಮನೆಗೆ ಹೋಗಿ ಬಂದ್ಬೇಡ. ರೀ, ಒಂದು ವಿಷಯ ನಿಮಗೆ ಸರಿ ಅನಿಸಿದ್ರೆ ಮಾಡಿ, ನಾ ಹೇಳ್ತಿರೋ ತಪ್ಪು ಇರ್ಬೋದು, ನಿಮಗೆ ತಪ್ಪು ಅನಿಸಿದ್ರೆ ವಿಷಯ ಬಿಟ್ಬಿಡಿ. ನೋ ಹಾರ್ಡ್ ಫೀಲಿಂಗ್ಸ್. ಇದೇನೆ ಇಷ್ಟು ಪೀಠಕ್ಕೆ? ಬೇಡ ಬಿಡಿ. ಬೇಡ ಬಿಡು. ಫಂಕ್ಷನ್ ಮುಗಿದ್ಮೇಲೆ ನಾ ಹೇಳಿಲ್ಲ ಅಂತ ಆಗ್ಬಾರ್ದು. ಮನಸ್ಸಿಗೆ ಬಂದ್ಮೇಲೆ ಹೇಳ್ದೆ ಇರ್ತೀಯಾ, ಹೇಳು. ನೋ ಹಾರ್ಡ್ ಫೀಲಿಂಗ್ಸ್, ಈ ವಿಷಯದಲ್ಲಿ ನಿಮ್ಮ ಡಿಸಿಷನ್ನೇ ಫೈನಲ್. ಥ್ಯಾಂಕ್ಸ್, ಹೇಳು. ನಿಮ್ಮ ಮನೆ ಕಡೆ ಯಾರ್ಯಾರನ್ನು ಕರಿತೀರಾ? ಅಪ್ಪನ ಕರಿಬೇಕು ಅಂತನಾ? ಇಲ್ಲ, ನಾನು ಕರೆಯಲ್ಲ. ಮನೆ ಫಂಕ್ಷನ್ನು, ಅವ್ರು ಬರ್ದೇ ಇದ್ರೆ ಚೆನ್ನಾಗಿರಲ್ಲ, ಬಂದವರೆಲ್ಲ ಕೇಳ್ತಾರೆ. ಕೇಳಿದ್ರೆ ನಾನು ಹೇಳ್ಕೊತೀನಿ, ಅವ್ರು ಬರೋದು ಬೇಡ. ಅಷ್ಟು ಯಾಕೆ ದ್ವೇಷ? ನಮ್ಮ ತಾಯಿ ಬದುಕನ್ನ ನರ್ಕ ಮಾಡಿದವ್ರು ಅವರು. ಇಂಥ ಬೇಜವಾಬ್ದಾರಿ ಮನುಷ್ಯನ ಮಗ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗತ್ತೆ ನನಗೆ. ಇಂಥವ್ರನ್ನ ಜೀವನ ಪರ್ಯಂತ ಜೈಲಿಗೆ ಹಾಕಬೇಕು. ಅದಕ್ಕೆ ಕಾನೂನಿಲ್ಲ ಬಿಡಿ. ಅದೇ ನಾನು ಹೇಳೋದು, ಇಂಥವ್ರಿಗೆ ಕಾನೂನಲ್ಲಿ ಶಿಕ್ಷೆ ಇಲ್ಲ, ನಾವು ಮನೆಯವರು ಅನ್ಸ್ಕೊಂಡವರು ಬಾಯ್ಕಾಟ್ ಮಾಡಬೇಕು, ಒಂದು ತರಹದ ಸೋಷಲ್ ಬಾಯ್ಕಾಟ್. ಮನೆಗೆ ಸೇರಿಸ್ಬಾರ್ದು, ಫಂಕ್ಷನಲ್ಲಿ ಕರಿಬಾರ್ದು, ಮಾತಾಡಿಸ್ಬಾರ್ದು, ನಾರ್ಮಲ್ ಲೈಫ್ ಕೊಡಬಾರ್ದು, ಅದೇ ಶಿಕ್ಷೆ. ಅಪ್ಪನ ನಾನು ಕರೆಯಲ್ಲ, ಅವ್ರು ಬರೋದು ಬೇಡ. ನಿಮ್ಮಿಷ್ಟ. ಮತ್ತೆ ಅಜ್ಜಿ? ಅಜ್ಜಿ ಬರ್ತಾರೆ, ಅಜ್ಜಿ, ಅಮ್ಮ, ಶ್ರುತಿ ಮತ್ತು ಚಿಕ್ಕಮ್ಮ. ಅಜ್ಜಿಗೆ ಭಾಳ ಸಂತೋಷ ಆಗುತ್ತೆ. ಹ್ಞೂ, ನನ್ನ ಕಂಡ್ರೆ ಭಾಳ ಪ್ರೀತಿ, ಮನೆ ಸಾಲದ ವಿಷಯದಲ್ಲಿ ತುಂಬ ಹೆಲ್ಪ್ ಮಾಡಿದ್ರು. ಭಾಳ ಗಟ್ಟಿ ಬಿಡಿ ಆ ಹೆಂಗಸು, ಚಿಕ್ಕ ವಯಸ್ಸಲ್ಲೇ ಗಂಡನ್ ಕಳ್ಕೊಂಡು ಆ ಅಳಿಯ ಮಗಳು ಮೊಮ್ಮಕ್ಕಳು ಇವನ್ನೆಲ್ಲ ನೋಡ್ಕೊಳ್ಳೋದಲ್ಲದೆ ಚೆನ್ನಾಗಿ ಓದಿಸಿ ಮುಂದಕ್ಕೆ ತಂದರು. ಅಜ್ಜಿ ಇದ್ದಕ್ಕಾಯ್ತು, ಬರೇ ನಿಮ್ಮಮ್ಮನ ಕೈಲಿ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಬಿಡಿ. ಹ್ಞೂ, ಮತ್ತೆ ಈ ವಯಸ್ಸಿನಲ್ಲೂ ಅಡುಗೆ ಕೆಲಸಕ್ಕೆ ಹೋಗ್ತಾರೆ ನೋಡು, ಗಟ್ಟಿನೇ. ಹೌದು, ಆದರೆ ಒಂದು, ನಾವೇನೋ ಪ್ರೀತಿಯಿಂದ ದುಂಬಲ್ ಬಿದ್ದು ಫಂಕ್ಷನಿಗೆ ಕರಿತೀವಿ, ಅವ್ರಿಗೂ ಸಂತೋಷನೇ, ಆದರೆ ಕಂಫರ್ಟಬಲ್ ಆಗುತ್ತೆ ಅವರಿಗೆ ಅಂತ. ಅಂದರೆ ಗೃಹ ಪ್ರವೇಶಕ್ಕೆ ಹತ್ರ ದೂರದ ನೆಂಟರನ್ನೆಲ್ಲ ಕರೆದಿದ್ದೀವಿ, ನಮ್ಮವರೆಲ್ಲ ಬಂದಿರ್ತಾರೆ. ಒಂದಲ್ಲ ಒಂದು ಅಕೇಶನ್ಗೆ ಅವರೆಲ್ಲರ ಮನೆಗೆ ಅಜ್ಜಿ ಅಡುಗೆ ಕೆಲಸಕ್ಕೆ ಹೋಗಿರ್ತಾರೆ. ಅಜ್ಜಿಗೆ ಒಂಥರ ಸಂಕೋಚ ಆಗುತ್ತೇನೋ ಅಂತ. ಹಾಗಂತೀಯ? ನೀವು ಮಕ್ಕಳೆಲ್ಲ ಸೆಟ್ಲಾದ್ಮೇಲಾದರೂ ನಿಮ್ಮ ಅಜ್ಜಿ ಅಡುಗೆ ಕೆಲಸ ಮಾಡೋದು ಬಿಡ್ಬೋದಾಗಿತ್ತು,
ಆದರೆ ಅವ್ರು ಹಾಗೆ ಮಾಡಲಿಲ್ಲ. ಈಗ ನೋಡಿ, ದೊಡ್ಡ ದೊಡ್ಡ ಮನುಷ್ಯರೆಲ್ಲ ಬರ್ತಾರೆ, ನಿಮ್ಮ ಆಫೀಸ್ನವರು, ಕ್ಲೈಂಟ್ಸು ಎಲ್ಲ ಬರ್ತಾರೆ. ಎಲ್ಲರ ಎದುರಿಗೂ ನಿಮ್ಮ ಅಜ್ಜಿ ಅಡುಗೆ ಕೆಲಸದವರು ಅಂದರೆ ನಿಮಗೂ ಒಂಥರ ಮುಜುಗರ ಆಗಲ್ವಾ? ಹಾಗಂತ ಕರೀದೇ ಇರೋಕ್ಕಾಗತ್ತಾ? ನಾವು ಕರೀದೇ ಇರೋ ಪ್ರಶ್ನೆನೇ ಇಲ್ಲ. ಇಷ್ಟೆಲ್ಲ ದೊಡ್ಡ ಮನುಷ್ಯರ ಮಧ್ಯೆ ಅವರಿಗೆ ಪಾಪ, ಇವ್ರುಗಳೆಲ್ಲ ಜರಿ ಸೀರೆ ಒಡವೆ ಅಂತ ಮೆರೀತಿರ್ತಾರೆ, ಅವರಿಗೆ ಉಟ್ಕೊಳ್ಳೋಕೊಂದು ಸರಿಯಾದ ಸೀರೆನೂ ಇರೋದಿಲ್ಲ. ನಮಗ್ ಪ್ರೀತಿ ಅಂತ ಬಲವಂತವಾಗಿ ಕರೆದು ನೋವೇ ಕೊಟ್ಬಿಡ್ತೀವೇನೋ ಅಂತ. ಪಾಪ ವಯಸ್ಸಾದವರು ತಮಗೆ ತೋಚಿ ರೀತಿಲಿ ತಾವು ಬದುಕ್ಬಿಟ್ರು, ಹಾಗಂತ ನಾವು ನೋವೇ ಕೊಡೋದೆ? ಬರೋದು ಬೇಡ ಅಂತ ಹೇಳೋದು ಹೇಗೆ? ಹಾಗೆ ಹೇಳೋಕ್ಕಾಗಲ್ಲ, ಅವ್ರಿಗೆ ನೋವಾಗತ್ತೆ. ಹಾಗೆ ಹೇಳೋ ಧರ್ಮನೂ ಅಲ್ಲ. ಇಷ್ಟೆಲ್ಲ ಸಹಾಯ ಮಾಡಿದ್ದಾರೆ, ಬರಲೇಬೇಕು ಅಂತ ನಾವು ಬಲವಂತವಾಗಿ ಕರೆದು ಎಲ್ಲರೆದುರಿಗೂ ಎಂಬರೈಸ್ ಮಾಡೋದು ಸರಿ ಅನ್ಸಲ್ಲ, ಕ್ರೌರ್ಯಾಗಿ ಹೋಗುತ್ತೆ. ಏನು ಮಾಡೋಣ ಅಂತೀಯ? ನಿಮ್ಮಮ್ಮಂಗೆ ಸೂಕ್ಷ್ಮವಾಗಿ ಹೇಳಿ ನೋಡಿ, ಅಜ್ಜಿಗೆ ಉಡುಗೊರೆನ ಮನೆಗೆ ಹೋಗಿ ಕೊಟ್ರಾಯ್ತು. ಅಜ್ಜಿ ಪಾಪ ಹೇಳ್ಕೊಳಕ್ಕಾಗಲ್ಲ, ನಾವು ತಿಳ್ಕೊಬೇಕಲ್ವಾ? ಅಪ್ಪಾಜಪ್ಪ ಕೇಳಿಸ್ಕೊಂಡ, ಸಾನೆ ಇಂಪಾರ್ಟೆಂಟು ನೀತಿ ಪಾಠ. ಭೂಕಂಪ ಆಗೋಯ್ತದೆ. ಕಾರ್ಪೊರೇಟರ್ ಗೋವಿಂದ ಮೂರ್ತಿ ಅವನದು ಟರ್ಮ್ ಮುಗಿದೋಯ್ತು, ಮತ್ತೆ ಎಲೆಕ್ಷನ್ ಗೆದ್ರೆ ಕಾರ್ಪೊರೇಟರ್ ತತ್ತ ಫೋನು. ಎಕ್ಸ್ ಕಾರ್ಪೊರೇಟರ್ ಗೋವಿಂದ ಮೂರ್ತಿ ಎಂಗದಿ ಏನ ಕಾಸ? ಎಲೆಕ್ಷನ್ ಗೆದ್ದಬಾ, ಕೈ ಬೇಕಾದ್ರೂ ಕೊಡ್ತೀನಿ, ಮನಿ ಕಂಡ ಉಗುರು ಕೇಳ್ಬೇಡ, ಇಕ್ಕು ಫೋನು. ಫೈನಾನ್ಸ್ ಕಾರ್ಪೊರೇಷನ್ ರಾಮಚಂದ್ರ ರಾಯರು ಬಂದಿದ್ದಾರೆ. ಯಾಕೆ? ನಿಮ್ಮನ್ನು ನೋಡ್ಬೇಕಂತೆ. ಅಪ್ಪಾಜಪ್ಪ ನಮ್ಮ ಮನೆಯಾಗೊಂದು ನಂದು ಸಂದಕ್ಕಿರೋ ಫೋಟೋ ಐತಲ್ಲ, ಕೊಟ್ಟು ಕಳಿಸು. ಅವ್ರ ಮನೆಯಾಗ ನ್ಯಾತ ಹಾಕೊಂಡು ದಿನ ನೋಡ್ಲಿ. ಏನಕ್ಕಂತ ಹೇಳಿಲ್ಲ, ಕಳಿಸು. ಅಪ್ಪಾಜಪ್ಪ ಈ ರಾಮಚಂದ್ರಪ್ಪ ಅವನೆಲ್ಲ ಸಾನೇ ಡೇಂಜರ್, ಇತ್ತಾಗಿಂದ ನೋಡಿದ್ರೆ ದೇವ್ರು ನಗ್ತಾ ಇರ್ತಾನೆ. ನಂಬಿ ಬಿದ್ಯೋ ಅತ್ತಾಗಿಂದ ತಿರುಗ್ತಿದೆ ನೋಡಪ್ಪ, ಮುಖ ಕ್ವಾರೆ ಅಲ್ಲು ರಕ್ತ ಇದಕ್ಕೆ ರಾಕ್ಷಸ. ನಮಸ್ಕಾರ, ಬನ್ನಿ ಕುಂತ್ಕೇಳಿ. ಹೆಂಗದಿರಿ? ನಾನ್ ಚೆನ್ನಾಗಿದ್ದೀನಿ, ನೀವು? ಸುಖ ಇಲ್ಲ, ನಮ್ದೇನೈತೆ ಕಲ್ಲು ಮಣ್ಣು, ನಿಮ್ಮಂಗೆ ಕಾಸ? ಯಾರನ್ನು ಹಿಡ್ಕ ಬಂದಿದ್ದಾರೆ? ಇವರು ಸತ್ಯಮೂರ್ತಿ ಅಂತ, ನಮ್ಮೂರು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ರು, ಈಗ ರಿಟೈರ್ಡ್. ಪಾಪ, ಏನ್ ಸಬ್ಜೆಕ್ಟ್? ಮಾರಲ್ ಸೈನ್ಸ್, ನೀತಿ ಪಾಠ. ಅಂದ್ರೆ? ಅದೇ, ಸುಳ್ಳು ಹೇಳ್ಬಾರ್ದು, ಕಳ್ತನ ಮಾಡಬಾರ್ದು. ಅಪ್ಪಾಜಪ್ಪ ಕೇಳಿಸ್ಕೊಂಡ, ಸಾನೆ ಇಂಪಾರ್ಟೆಂಟು ನೀತಿ ಪಾಠ. ಜನ ಕಳ್ತನ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು. ನೂರು ಜನ ಸತ್ವಂತರಿದ್ದು ಇಬ್ರು ಮೂರೋ ಜನ ಕಳ್ಳರಿದ್ರೆ ಪ್ರಪಂಚ ಸಂದಾಗಿ ನಡೀತದೆ. ಸತ್ವಂತರು ಕಷ್ಟಪಟ್ಟು ದುಡಿತಾರೆ, ಕಳ್ಳರು ಕಿತ್ಕೊಂಡು ತಿಂದುಂಡು ಸುಖವಾಗಿರ್ತಾರೆ. ಅದೇ ಕಳ್ಳರು ಜಾಸ್ತಿ ಆಗ್ಬಿಟ್ರೆ ಕಾಂಪಿಟೇಷನ್ ಜಾಸ್ತಿ ಆಗೋಯ್ತದೆ, ಪ್ರಪಂಚ ಎಕ್ಕೋಟಿರ್ತದೆ. ಸಾನೆ ಇಂಪಾರ್ಟೆಂಟು ನೀತಿ ಪಾಠ. ಈಗಲೂ ಹೇಳ್ತೀರಾ? ಇಲ್ಲ, ರಿಟೈರ್ಡ್. ಏನ್ ಕರ್ಕೊಬಂದ್ರಿ? ಕೆಲಸ ಬೇಕು ಅಂತ ಬಂದ್ರು. ಬರಕ್ಕಿಲ್ವಾ ಪೆನ್ಷನ್ನು? ಬರ್ತಿದೆ, ಸಾಕಾಗ್ತಿಲ್ಲ, ಮೊಮ್ಮಗಳು ನನ್ನ ಜೊತೆ ಇದ್ದಾಳೆ, ಅವಳನ್ನ ಓದಿಸ್ಬೇಕು. ಆಯ್ಕಿಲ್ಲ ಬಿಡಿ, ಈ ವಯಸ್ಸಲ್ಲಿ ಏನ್ ಮಾಡಿರಿ ಕೆಲ್ಸವ? ಮ್ಯಾಲೆ ನೀವ್ ಹೇಳೋದು ಒಂದ್ ನೀತಿ ಪಾಠ. ಯಾರು ಕುಂತ್ಕಂತಾರೆ ಹುಡುಗರು? ಮ್ಯಾಥ್ಸ್, ಸೈನ್ಸ್, ಅಕೌಂಟ್ಸ್ ಅನ್ನಿ ಕುಂತ್ಕತ್ತಾರೆ. ನನಗ್ ಬಹಳ ಬೇಕಾದವರು. ನಿಮ್ ಆರ್ಗನೈಸೇಷನ್ ತುಂಬಾ ದೊಡ್ಡದಾಗಿದೆ, ಒಂದು ಸಣ್ಣ ಕೆಲಸ ಕೊಡಿ. ರಾಮಚಂದ್ರಪ್ಪ ದಿವಸ ತಗ್ಬಾ. ಸಿಗ್ಲಿಲ್ವ ಯಾರು ನಿಂಗೆ ಬೇರೆ?
ವಯಸ್ಸು ನೋಡಿದ್ನೆಲ್ಲ ನೀ ಮಡಿಕೊಂಡ್ಬಿಡು, ಅಲಂಕಾರ ಮಾಡ್ಕೊಂಡು ಗಾಡಿ ಓಡಿಸ್ಕೊಂಡು ಕುಣ್ಕೊಂಡು ಇದ್ಬಿಡ್ಲಿ, ಮುದುಕನ್ನ ನನಗೆ ಕಟ್ಬಿಡು, ಮನೆ ಮುಂದೆ ಮಣಿಕೊಂಬಿಡ್ಲಿ. ಮುದುಕ ಮುಟ್ಟಿದ್ರೆ ಹೋಗ್ಬಿಡ್ತಾನೆ, ಕರ್ಕೋಗು. ನಿಮಗೆ ಸೂಕ್ಷ್ಮ ಅರ್ಥ ಆಗಲಿಲ್ಲ. ಯಾನ ಆ ಡೆಪ್ಯೂಟಿ ಕಮಿಷನರ್ ನಂದಿನಿ ಜಾಧವ್ ಇವರು ಒಂದೇ ಊರಿನವರು, ಮೊದಲಿಂದ ಫ್ಯಾಮಿಲಿ ಫ್ರೆಂಡ್ಸು. ಸರಿ, ಈತ ಮೊಮ್ಮಗಳ ಜೊತೆ ಬಂದು ಇಳ್ಕೊಂಡಿರೋದು ಅವ್ರ ಮನೇಲಿ. ಅದಕ್ಕೆ ಆ ಹೆಂಗಸು ನೇರ, ಯಾರು ದಾಕ್ಷಿಣ್ಯಕ್ಕೂ ಸಿಕ್ಕಾಕೊಳ್ಳಲ್ಲ. ಈ ಮುದುಕ ಅವ್ರಿಗೆ ತುಂಬ ಬೇಕಾದವನು, ನೀವು ಇವ್ರಿಗೆ ಕೆಲಸ ಕೊಟ್ಟರೆ. ಕುಣಿತಾಯ್ತಿ ಅಮ್ಮ, ಕೈ ಕಾಲು ಮೈ ಸಣ್ಣದಾಗ ಹಗ್ಗ ತಗೊಂಡು ಕಟ್ತಾ ಬಂದ್ರೆ ಕಷ್ಟ ಆಯ್ತದೆ ಅಲ್ವಾ? ಸಾನೆ ಪಾಸ್ಟ್ ಆಗಿದ್ದೀರಿ ರಾಮಚಂದ್ರಪ್ಪನವರು. ನಿಮ್ ಫೈನಾನ್ಸ್ ಆಫೀಸ್ನಾಗ ಇಟ್ಕೋಬೇಕಾಗಿತ್ತು. ಸುಳ್ಳು ಮೋಸ ಕಳ್ಳತನ ಅಲ್ಲಿ ಕಾನೂನು, ನೀತಿ ಪಾಠ ಹೇಳ್ಕೊಂಡಿದ್ ಮೇಷ್ಟ್ರು ಈತ. ಸೆಟ್ ಆಗಕ್ಕಿಲ್ಲ ಬಿಡ್ರಿ, ಇವ್ರಿಗೆ ಎಜುಕೇಶನ್ ಕರೆಕ್ಟ್, ಕೆಲ್ಸಕ್ಕೆ ಬಾರದೆ ಇರೋ ಕೆಲಸಗಳು ಸಾನೆ ಇರ್ತವೆ ನಡ್ರಿ. ಬೇಟ್ರೆ ನಾಳೆಯಿಂದ ಬಂದ್ಬಿಡಿ, ನಮ್ ಕಾಲೇಜ್ನಾಗೆ ಒಂದು ದೊಡ್ಡ ಲೈಬ್ರರಿ ಐತೆ, ಪುಸ್ತಕಗಳು ಸಾನೆ ಅವೆ. ಕೆಲ್ಸಕ್ಕೆ ಬರದೇ ಇರೋ ಧೂಳುಗಳು ಹೊಡ್ಕೊಂಡು ಪುರ್ಸತ್ತಾದ ಓದ್ಕೊಂಡು ಇದ್ಬಿಡಿ. ಈಗ ಹೊಳ್ಳಿ. ನಮಸ್ಕಾರ. ನಮಸ್ಕಾರ. ಅಪ್ಪಾಜಪ್ಪ ಕರ್ಕೊಂಡು ಹೋಗಿ ಅಲ್ಲಿ ಬಿಟ್ಬಿಡು. ಈ ನೀತಿ ಪಾಠ ಸಾನೆ ಇಂಪಾರ್ಟೆಂಟು, ಸುಳ್ಳು ಹೇಳಬಾರ್ದು, ಕಳ್ಳತನ ಮಾಡಬಾರ್ದು. ಜೀವನ ಪೂರ್ತಿ ಹಳೆ ಪುಸ್ತಕಗಳು ಧೂಳು ಹೊಡ್ಸ್ಕೊಂಡಿರ್ಬೇಕು. ಅಷ್ಟೇ ಅಂತೀಯಾ? ಚೆನ್ನಾಗಿ ಕಟ್ಟಿದ್ದಾನೆ ಬಿಲ್ಡಿಂಗು. ಹ್ಮ್, ಖರ್ಚಿನ ಲೆಕ್ಕ ಆರ್ಕಿಟೆಕ್ಟ್ ತೋರಿಸಿದ್ರಲ್ಲಿ 8 ಕೋಟಿ ಅಷ್ಟಿದೆ. ಇನ್ನು ನರ್ಸಿಂಗ್ ಹೋಮ್ಗೆ ಬೇಕಾದ್ದೆಲ್ಲ ತರಿಸ್ಬೇಕಲ್ಲ, ಬೆಡ್ಸ್, ಲ್ಯಾಬ್ ಎಕ್ವಿಪ್ಮೆಂಟ್ಸ್, ಆಪರೇಷನ್ ಥಿಯೇಟರ್ಗೆ ಬೇಕಾದ ವಸ್ತುಗಳು ಬೇಕಾಗತ್ತೆ. ಇನ್ನೂ 1-2 ಕೋಟಿ ಹೊರಡೋಣವಾ? ಎಲ್ಲಿಗೆ? ಬಿಲ್ಡಿಂಗ್ ನೋಡಿದ್ದಾಯ್ತಲ್ಲ, ಇನ್ನು ಹೊರಡೋಣ. ಆದರೂ ನೋಡಿದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ನೀವು ಇನ್ಸ್ಪೆಕ್ಟರ್ ಅಂತ ನಿಮಗೆ ಗೊತ್ತು, ನಾನು ಡೆಪ್ಯೂಟಿ ಕಮಿಷನರ್ ಅಂತ ನನಗೆ ಗೊತ್ತು, ಬೇರೆ ಯಾರಿಗೆ ಗೊತ್ತಾಗತ್ತೆ? ಗೊತ್ತಿರೋರು ನೋಡಿದ್ರೆ ನೋಡ್ಲಿ. ಆದಾಯ ತೆರಿಗೆ ಇಲಾಖೆಯಲ್ಲಿ ಇನ್ವೆಸ್ಟಿಗೇಷನ್ ವಿಂಗ್ನಲ್ಲಿದ್ದೀವಿ. ಒಂದು ದೊಡ್ಡ ಬಿಲ್ಡಿಂಗ್ ಆಗ್ತಾ ಇದೆ, ನೋಡ್ಕೊಂಡು ಹೋಗೋದಕ್ಕೆ ಬಂದ್ವಿ ಅಂದ್ರೆ ಆಯ್ತು. ಹೋಗಿ ಶಿವಶಂಕರ್ ರೆಡ್ಡಿ ಹತ್ರ ಹೇಳಿದ್ರೆ? ಹೇಳಿ. ಕಾನೂನು ಪ್ರಕಾರ ಶಿವಶಂಕರ್ ರೆಡ್ಡಿ ತೆರಿಗೆ ಕಟ್ಟಬೇಕು. ಕಟ್ಟಲ್ಲ, ಕದೀತಾನೆ, ಮುಚ್ಚಿಡ್ಬೇಕಲ್ವಾ? ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿ ಪ್ರದರ್ಶಿಸ್ತಾನೆ, ಹೆದರಿಕೆ ಇರಬೇಕಾದದ್ದು ಅವನಿಗೆ. ಯಾಕೆಂದ್ರೆ ಕಳ್ಳತನ ಮಾಡ್ತಾನೆ ನೋಡಿ, ಅವನಿಗೆ ಹೆದರಿಕೆ ಇಲ್ಲ. ಅವನನ್ನು ಹಿಡಿದು ಕಾನೂನು ಪ್ರಕಾರ ಶಿಕ್ಷಿಸಬೇಕಾದವರು ನಾವು, ನಾವು ಹೆದರ್ತೀವಿ. ಶಿವಶಂಕರ್ ರೆಡ್ಡಿ ಬಂದಿಲ್ವಾ? ಇಲ್ಲ, ಆಫೀಸಲ್ಲಿ ಸಿಗ್ತಾರೆ. ನರ್ಸಿಂಗ್ ಹೋಮ್ ಇನಾಗ್ಯುರೇಷನ್ ಯಾವಾಗ? ಇನ್ನು 2-3 ತಿಂಗಳಾಗ್ಬೋದು. ಹೊರಡೋಣವಾ? ಶಿವಶಂಕರ್ ರೆಡ್ಡಿಗೆ ವಿಷಯ ಹೋಗುತ್ತೆ, ಒಂದು ಹೆಂಗಸು ಒಬ್ಬ ಗಂಡಸು ಬಂದು ಬಿಲ್ಡಿಂಗ್ ನೋಡ್ಕೊಂಡು ಹೋದ್ರು ಅಂತ. ಸರಿ, ಅವನಿಗೀಗಾಗಲೇ ಅನುಮಾನ ಬಂದಿದೆ, ನೀವು ಅವನ ಕೇಸಿಂದ ಬಿದ್ದಿದ್ದೀರಾ ಅಂತ. ಹ್ಮ್. ಅಲರ್ಟ್ ಆಗ್ತಾನೆ? ಅಲರ್ಟ್ ಆಗ್ತಾನೆ. ಆಗಿ ಏನು ಮಾಡ್ಬೋದು ಹೇಳಿ? ಸಣ್ಣ ಪುಟ್ಟ ಕಳ್ಳ ಆಗಿದ್ರೆ ಊರು ಬಿಟ್ಟು ಹೋಗ್ತಾನೆ, ಇಷ್ಟೊಂದು ಆಸ್ತಿ ಮಾಡಿದಾನೆ, ಊರು ಬಿಟ್ಟು ಹೋಗೋಕ್ಕಾಗಲ್ಲ. ಇಲ್ಲೇ ಇರಬೇಕು, ನಮ್ಮನ್ನು ಎದುರಿಸ್ಬೇಕು. ತೆರಿಗೆ ಕಟ್ಟದಿದ್ರೆ ನಾವು ಬಿಡೋದಿಲ್ಲ, ಕಟ್ಟೋದಕ್ಕೆ ಅವನಿಗೆ ಮನಸ್ಸಿಲ್ಲ. ಅಲ್ಲಿಗೆ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಬೇಕು. ಮೊದಲಿಗೆ ಸೃಷ್ಟಿಯಾಗಬೇಕಾದದ್ದು ಪ್ಲ್ಯಾನ್ ಪ್ರಕಾರ ಬಿಲ್ಡಿಂಗ್ ಇಲ್ಲ, ಅಲ್ಲಿಗೆ ಕಾರ್ಪೊರೇಷನ್ ಆಫೀಸು, ಸುಮಾರು ಹಣ ಖರ್ಚಾಗಿದೆ. ಸ್ವಂತ ಅಂದರೆ ತೆರಿಗೆ ಕಟ್ಟಬೇಕು, ಸಾಲದ ದಾಖಲೆಗಳನ್ನು ಸೃಷ್ಟಿಸಿ ಸಾಲ ಅಂತ ತೋರಿಸ್ಬೇಕು. ವಿಚಾರಿಸಿ, ಕಾರ್ಪೊರೇಷನ್ ಆಫೀಸಲ್ಲಿ ಇವನ ನಂಬಿಕಸ್ತರು ಯಾರು, ಮಾರ್ಕೆಟಲ್ಲಿ ಯಾವ್ಯಾವ ಫೈನಾನ್ಸ್ ಕಾರ್ಪೊರೇಷನ್ ಈ ವಿಷಯದಲ್ಲಿ ಆಕ್ಟಿವ್ ಆಗಿವೆ ಅಂತ. ನೀನು ಅಷ್ಟು ಹೇಳಿದ್ಮೇಲೆ ಅವ್ರನ್ನ ಕರೆಯೋಕ್ಕಾಗತ್ತಾ? ಆಗಲ್ಲ. ಅದು ಗೊತ್ತಿದ್ದೆ ಅಲ್ವಾ ನೀನು ಅಂದಿದ್ದು? ಮಂಥನ.
ಸ್ವಾತಿ, ನೀನ್ ಮಾಡಿದ್ದು ಸರಿ ಅಂತ ಅನ್ನಿಸ್ಲಿಲ್ಲ. ನಾನೇನ್ ಮಾಡ್ದೆ? ಮೊದ್ಲು ನೀನ್ ಹೀಗಿರ್ಲಿಲ್ಲ. ಅರ್ಥ ಆಗ್ಲಿಲ್ಲ. ಯಶೋದಮ್ಮನವ್ರನ್ನ ಗೃಹ ಪ್ರವೇಶಕ್ಕೆ ಕರೆಯೋದ್ ಬೇಡ ಅಂದಿದ್ಯಲ್ಲ, ವಯಸ್ಸಾದ ಜೀವ, ಮನ್ಸಿಗೆ ನೋವಾಗಲ್ವಾ? ನೀನ್ ನಮ್ಮಿಬ್ರು ಮಾತು ಕೇಳಿಸ್ಕೊಂಡ್ಯಾ? ಕೇಳ್ಬೇಕು ಅಂತ ಕೇಳಿಸ್ಕೊಳ್ಳಿಲ್ಲ. ಸಣ್ಣ ಮನೆ ಕಿವಿಗೆ ಬಿತ್ತು. ತಪ್ಪಲ್ವೇನೆ ನೀನ್ ಮಾಡ್ತಿರೋದು? ಕರಿಯೋದು ಬೇಡ ಅಂತ ನಾ ಹೇಳಿಲ್ಲ. ಅವ್ರಿಗೆ ಇಲ್ಲಿ ಬಂದ್ರೆ ಸಂಕೋಚ ಆಗ್ಬಹುದು ಅಂತ ಹೇಳ್ದೆ. ಕರಿಯೋದು ಬಿಡೋದು ಇವ್ರಿಗೆ ಬಿಟ್ಟಿದ್ದು. ನೀನ್ ಅಷ್ಟು ಹೇಳಿದ್ಮೇಲೆ ಅವ್ರನ್ನ ಕರಿಯೋಕಾಗತ್ತಾ? ಆಗಲ್ಲ. ಅದು ಗೊತ್ತಿದ್ದೆ ಅಲ್ವಾ ನೀನ್ ಅಂದಿದ್ದು? ಅಮ್ಮ, ನಿನಗೂ ಇತ್ತು ಬಡತನ. ನಿನ್ನ ಅಣ್ಣ ತಮ್ಮಂದ್ರು ಅಕ್ಕ ತಂಗಿರು ಎಲ್ಲ ಚೆನ್ನಾಗಿದ್ದವರು. ಬಿಡದೆ ಎಲ್ಲ ಫಂಕ್ಷನ್ಗೂ ಕರೆಯೋರು. ಹೋದ್ರೆ ಮಾತಾಡಿಸ್ತಿರ್ಲಿಲ್ಲ. ಅಲ್ಲಿ ಅಷ್ಟು ಜನ ಅವ್ರ ಆಸ್ತಿ ಪಾಸ್ತಿ ಒಡವೆ ಎಲ್ಲ ಮೇರಿಸ್ತಾ ಇದ್ರೆ ನಿನಗೆ ಬೇಜಾರಾಗ್ತಿರ್ಲಿಲ್ವಾ? ಆಗ್ತಿತ್ತು. ಅವರು ಸೌಜನ್ಯ ಮರೆತರು, ಹಾಗಂತ ನಾವು ಸೌಜನ್ಯ ಬಿಡೋಕ್ಕಾಗುತ್ತಾ? ಕರೀದೇ ಇದ್ರೆ ಮನಸ್ಸಿಗೆ ಇನ್ನೂ ನೋವಾಗಲ್ವಾ? ನನಗೆ ತೋಚಿದ್ದು ನಾನು ಹೇಳ್ದೆ. ಇನ್ನು ಅವ್ರ ಡಿಸಿಷನ್ನು ತಗೊಳ್ಳಿ ಬಿಡು. ನಿನ್ ಗಂಡ ಯಶೋದಮ್ಮ ಬರೋದು ಬೇಡ ಅಂತಾರೆ. ಆಕೆ ಬರದೇ ಇದ್ರೆ ಸುಮತಿ ಶ್ರುತಿನೂ ಬರೋಲ್ಲ. ಹಾಗಂತೀಯ? ಬಡತನಕ್ಕೆ ಬಿಗುಮಾನ ಆತ್ಮಗೌರವ ಜಾಸ್ತಿ. ನಿನ್ ಗಂಡ ಅಜ್ಜಿ ಬರೋದು ಬೇಡ, ನೀವು ಮಾತ್ರ ಬನ್ನಿ ಅಂತ ಹೋಗಿ ಹೇಳ್ತಾನೆ. ಆದ್ರೆ ಸುಮತಿ ಶ್ರುತಿ ಯಶೋದಮ್ಮನಿಗೆ ನೀವು ಬರಬೇಡಿ, ನಾವು ಮಾತ್ರ ಹೋಗಿ ಬರ್ತೀವಿ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ, ಆಗಲ್ಲ. ತಪ್ಪಲ್ವಾ? ಸುರೇಶ್ ಹಿಂಗೆ ಹೇಳ್ಬಿಡು, ಎಲ್ಲರೂ ಕರೆದು ಬಿಡ್ಲಿ. ರಕ್ತ ಸಂಬಂಧ, ಬರ್ತಾರೆ, ಎಲ್ಲರ ಜೊತೆ ಕೂತಿರ್ತಾರೆ, ಹೋಗ್ತಾರೆ. ಹಾಗಂತೀಯ? ಹ್ಞೂ. ಮತ್ತೆ ಅಮ್ಮ, ಏನು ಇವ್ರುಗಳೆಲ್ಲ ಬರ್ತಾರೆ ಅಂದಮೇಲೆ ಮಾವನವ್ರನ್ನು ಕರಿಬೇಕಾಗತ್ತೆ. ಹೌದು, ಆ ಮನುಷ್ಯನ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಬೇಜವಾಬ್ದಾರಿ ಮನುಷ್ಯ, ಅವ್ರ ಮೇಲೆ ಯಾರಿಗೂ ಗೌರವ ಇಲ್ಲ. ಅವ್ರನ್ನ ಕರೆಯೋಕ್ಕೆ ಇವ್ರಿಗೆ ಇಷ್ಟ ಇಲ್ಲ, ಸ್ಪಷ್ಟವಾಗಿ ಹೇಳಿದ್ರು ನಾನು ಕರೆಯಲ್ಲ ಅಂತ. ಅವ್ರನ್ನ ಕರೆಯೋದು ಬೇಡ. ಇವ್ರುಗಳನ್ನ ಕರೆದ್ಮೇಲೆ ಅವರು ಬರ್ತಾರೆ, ಹೇಗೆ ಬೇಡ ಅಂತೀಯ? ಹಾಗಂತ ಸುಮತಿ ಶ್ರುತಿ ಇವ್ರನ್ನು ಬಿಡೋದ? ಬಿಡೋ ಪ್ರಶ್ನೆ ಅಲ್ಲ, ಇದು ಅವ್ರುಗಳೇ ತಿಳ್ಕೊಬೇಕಾಗಿದ್ದ ವಿಚಾರ. ಅಜ್ಜಿ ಬಂದರೆ ಎಲ್ಲರೆದ್ರಿಗೆ ಅವ್ರಿಗೆ ಎಂಪ್ರಾಸ್ ಆಗತ್ತೆ, ಮಾವನವ್ರು ಬಂದರೆ ಎಲ್ಲರೆದ್ರಿಗೆ ನಮಗೆ ಎಂಪ್ರಾಸ್ ಆಗತ್ತೆ. ಅದಕ್ಕೆ ಅತ್ತೆ ಶ್ರುತಿ ಬಂದರೆ ಅವ್ರ ಹಿಂದೆ ಮಾವನವರು ಬರ್ತಾರೆ. ಅಜ್ಜಿನ ಕರೆದಿಲ್ಲ ಅಂತ ಅತ್ತೆ ಶ್ರುತಿ ಬರದೆ ಹೋದರೆ ಫೇರ್ ಎನಫ್, ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆದಂಗೆ. ಇದೆಲ್ಲ ತಿಳಿದೆ ಅಜ್ಜಿನ ಕರೆಯೋದು ಬೇಡ ಅಂತೀಯಾ? ಅಜ್ಜಿಗೆ ಬೇಡ ಅಂದಿದ್ದೀನಿ, ಅವ್ರು ಬರೋದಿಲ್ಲ. ಪರವಾಗಿಲ್ಲ, ಮಗನ ಮನೆ ಅಂತ ಅತ್ತೆ ಶ್ರುತಿ ಬಂದರೆ ಫೈನ್. ಅಷ್ಟು ಮೇಲೆ ಬರಲಿಲ್ವಾ, ಬೇಜಾರಂತೂ ಇಲ್ಲ. ಅತ್ತೆಗೆ ಆ ಮನುಷ್ಯ ಗಂಡ, ಬಿಡೋಕ್ಕಾಗಲ್ಲ. ಆದರೆ ನಮಗೆ ನಾವ್ಯಾಕೆ ಅನುಭವಿಸ್ಬೇಕು? ನನ್ನ ಗಂಡನ್ನ ಇಂಥವ್ರ ಮಗ ಅಂತ ಗುರುಸೋದನ್ನ ತಪ್ಪಿಸೋಕ್ಕಾಗಲ್ಲ. ಆದರೆ ನನ್ನ ಮಕ್ಕಳಿಗೆ ಇಂಥವ್ರ ಮೊಮ್ಮಕ್ಕಳು ಅನ್ನೋ ಪಠ ಬೇಡ, ಆದಷ್ಟು ಮರೆ ಮಾಚು. ಬೇಡ ಕಣೆ, ನಿಮ್ಮ ಅತ್ತೆಗೆ ನೋವಾಗುತ್ತೆ. ಹಾಗಂತ ಆ ಸಂಸಾರ ಜವಾಬ್ದಾರಿನ ನನ್ನ ತಲೆ ಕಟ್ಕೊಳ್ಳ. ನೋಡು, ತಾಯಿ ಮಗ ನೆಂಟಸ್ಕೇನ ನನ್ನಿಂದ ಕಡಿಯೋಕ್ಕಾಗಲ್ಲ. ಇದೊಂದು ಕಾರಣಕ್ಕೆ ನಮ್ಮತ್ತೆ ಮುನಿಸ್ಕೊಂಡು ದೂರ ಉಳಿದ್ರೆ ಫೈನ್ ಫಾರ್ ಮೀ. ಇಷ್ಟು ಕೆಟ್ಟತನ ಒಳ್ಳೇದಲ್ಲ. ಕೆಟ್ಟತನ ಅಲ್ಲ, ನನ್ನ ಬದುಕನ್ನ ನಾನು ನೋಡ್ಕೋತಿದ್ದೀನಿ ಅಷ್ಟೆ. ಆ ಹೆಂಗಸಿನ ಬಗ್ಗೆ ನನಗೆ ದ್ವೇಷ ಇಲ್ಲ. ಹಾಗಂತ ಅವ್ರು ಅಂಟಿಸ್ಕೊಂಡಿರೋ ಕೆಲ್ಸಕ್ಕೆ ಬಾರ್ದಿರೋ ನೆಂಟಸ್ತಿಕೆಗಳನ್ನ ನಾನೂ ಅಂಟಿಸ್ಕೊಂಡು ಅವುಗಳ ಜವಾಬ್ದಾರಿ ತಗೊಳ್ಳೋದಕ್ಕೆ ನನ್ನ ಕೈಲಾಗಲ್ಲ. ನನಗೆ ನನ್ನ ಬದುಕು ಮುಖ್ಯ. ಜೀವ ಭಾವಗಳ ನೋವು ನರಿವುಗಳ ರಿಂಗಣ ಚಿರಂತನ ಅಂತರಂಗದ ಅಂತರಾಳದಲ್ಲಿ ಮಂಥನ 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 ಕಂಡವರ ಬೇಲಿಯ ಭಾರ
ಜೊತೆಗೆ ಪ್ರತಿ ಕ್ಷಣ ನಷ್ಟದಾ.